ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಕೊಡಗಿನ ಗ್ರಾಮೀಣ ಭಾಗದಲ್ಲಿ ಭತ್ತದ ಕೃಷಿಗೆ ಅಂಗಳ ಕಣ ಗುಡಿಸಿಕೆ, ಸೆಗಣಿ ಸಾರಿಸಿಕೆ ಎಲ್ಲದಕ್ಕೂ ಅರ್ಚೆ ಚೀಪೆನ ಬಳಸ್ತಾ ಇದ್ದು, ಗ್ರಾಮೀಣ ಭಾಗದಲ್ಲಿ ಇದೆಲ್ಲನ ಒಂದು ಕಲೆಯಾಗಿತ್ತು. ಚೀಪೆ, ಬರ್ಜಿ, ಕುಕ್ಕೆ, ಮೊರ, ಕೋಳಿ, ಗೊರಗ ಮುಂತಾದ ಜೀವನಾವಶ್ಯಕ ವಸ್ತುಗಳನ್ನು ಸ್ವತಃ ತಾವೇ ನೈಸರ್ಗಿಕವಾಗಿ ನಿರ್ಮಿಸಿಕೊಂಡಿದ್ದು, ಆ ಕಲೆನ ಸಹ ಕರಗತ ಮಾಡಿಕೊಂಡಿದ್ದು. ಇದೊಂದು ಗಿಡ ಆಗಿದ್ದು ಇದರ ಕೊನೆಗೆ ಹೆಚ್ಚು ಒತ್ತತ್ತಾಗಿ ಇರದರಿಂದ ಹಿರಿಯರು ಇದನ್ನು ಚೀಪೆ ಆಗಿ ಮಾಡಿಕೊಂಡಿದ್ದು, ತುಂಬ ಬಾಳಿಕೆನೂ ಬರ್ತಾ ಇತ್ತು. ಭತ್ತದ ಬೆಳೆ ಕೆಲಸಲ್ಲಿ ಅಂತೂ ಈ ಚೀಪೆ ತುಂಬಾ ಅವಶ್ಯಕ ಆಗಿದ್ದದೆ. ಕಣ ಗುಡಿಸಿ ಶುಚಿ ಮಾಡಿ ಸೆಗಣಿ ನೀರು ಚೋಪಿ ಮೇಲೆ ಮೇಲೆ ನಿಧಾನಕ್ಕೆ ಗುಡಿಸೋಕು, ಇನ್ನು ಭತ್ತ ಗುಡಿಸೋಕನ ಸಹ ಗುಡ್ಡೆ ಮಾಡ್ಕನ ಸಹ ಈ ಚೀಪೆಲ್ಲೇ ಗುಡಿಸೋದು. ಹಳ್ಳಿ ಕಡೆ ಬೇಕಾದಷ್ಟು ಕಾಡು ಮೇಡಲಿ ಬೆಳೆಯುವ ಈ ಹರ್ಚೆ ಗಿಡನ ಬುಡಂದ ಕಡಿದು ತಂದು ಒಣಗಿಸೋಕು, ಕುರಂಗಿ ತಡೆಯತ ಹೇಳುವ ಒಂದು ನಾರನ್ನು ಮರದ ಉದ್ದ ಕೊಂಬೆನ ತಂದು ಅದನ್ನು ಬಡ್ದು ನಾರು ತೆಗೆದು ಹಗ್ಗ ಮಾಡಿ ಈ ಚೀಪೆನ ಕಟ್ಟುತ್ತಿದ್ದು ಹಿರಿಯವು. ಇಂದಿನ ಪೀಳಿಗೆ ನೌಕೆ ಈ ಕಲೆ ಗೊತ್ತಿರ್ಕಿಲ್ಲ. ಈಗ ಭತ್ತದ ಕೃಷಿನೂ ಕಡಿಮೆ ಆದ್ದರಿಂದ ಈ ಚೀಪೆನು ಮೂಲೆಗೆ ಸೇರ್ತು. ಈ ಹರ್ಚೆ ಚೀಪೆ ಕಟ್ಟುವ ಕಲೆ ಬಗ್ಗೆ ನಾವು ಇಂದಿನ ವಿಡಿಯೋಲಿ ತೋರಿಸಿಕೊಟ್ಟವೇ ಬನ್ನಿ. ಆ ವಿಡಿಯೋನ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಹಂಚಿಕೊಂಡು ಬಂಧುಗಳೇ. Thank you.